ಸುಂದರವಾಗಿ ನಿರ್ಮಿಸಿದನಲ್ಲ ಈ ವನವನ್ನು. ಹಿಂದಿನ ಐತಿಹಾಸಿಕ ರಾಜ ಮಹಾರಾಜರ ಚಿತ್ರವನ್ನು ಎಷ್ಟೊಂದು ಸುಂದರವಾಗಿ ನಿರ್ಮಿಸಿಬಿಟ್ಟಾನೆ. ಈ ನಿರ್ಮಿಸಿದ ಕಲೆಗಾರ ಎಂತಹ ಚತುರನಿರ್ಬೋದು. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ. ಎದೆ ಬಡಿತ ಎದೆ ಬಡಿತ ಹೋಗಿದೆ. ಎಷ್ಟೊಂದು ಕುಹು ಎಂದು ಕೂಗಿ ಆಡುತ್ತಿದೆಯಲ್ಲ. ಇವಳ ಕುಹು ಎಂಬ ಕಂಠದಿಂದ ಹೊರ ಬಂದರಾಗದವೇ. ಇವಳು ಗೊಳುಕುವ ಸೊಂಟ ನೋಡಿ ಆ ಶ್ರೀಕಂಠ ಕೂಡ ಮೈ ಮರೆತು ಅಂತಿದೆ. ಓಹೋ, ಇವಳು ವೀರಗೌಡನ ತಂಗಿ ಲಕ್ಷ್ಮಿ. ಇದೊಳ್ಳೆ ಸಮಯ. ಇವಳನ್ನು ಹೊರೆಸಿಕೊಂಡು ನಾನು ಲಕ್ಷ್ಮಿಗೆ ಒಡೆಯನಾಗ್ಲೇಬೇಕು. ಯಾರವರು? ಎದರ ಬೇಡ, ನಾನೇ ನಿನ್ನ ಸಹೋದರನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ತಾವು ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಚನೆಯ ಪಂಜರದಲ್ಲಿರಬೇಕಾದ ರಗಿಣಿ ಇಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಇದಕ್ಕೆ ಯಾವ ದುಂಬಿಯಾದರೂ ಬಂದು ಬಿಸುತ್ತದೆ ಎಂದು ನಿನ್ನ ರಕ್ಷಣೆಗೆ ಬಂದೆ. ರಕ್ಷಣೆ ಕೊಟ್ಟದಾಯ್ತಲ್ಲ, ತಾವಿನ್ನು ಹೋಗಬಹುದು. ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಾಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟೆ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏನೋ ಮೂರ್ಖ, ನಾನು ಯಾರು ಗೊತ್ತ? ಈ ಊರ ಎಮ್ಮೆಲ್ಲೆ ವೀರನಗೌಡ ತಂಗಿ. ನನಗೆ ನೀನು ತಾಳಿ ಕಟ್ಟನಿಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ? ಏ ಲಕ್ಷ್ಮಿ, ನೀ ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಎಮ್ಮೆಲ್ಲೆ ತಂಗಿಯೇ ಆಗಿರಬಹುದು. ಆದರೆ ಈ ನನ್ನ ಪ್ರೇಮದ ಕಟ್ಟಳೆ ಕಾಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ಈ ಮೂಕಳಾಗದೆ ಈ ವನ ದೇವತೆ ಮುಂದೆ ನಾನೇ ನಿನ್ನ ಸತಿ ಎಂದು ಒಪ್ಪಿಬಿಡು. ಕಟ್ಟಿಬಿಡುವೆ ನಿನ್ನ ಕೊರಬಾಗಿ ಸರಮಣಿಯನ್ನ. ಸಾಧ್ಯವಿಲ್ಲ. ಪ್ರೇಮ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮ.
ಲೋಕಕ್ಕೆ ಸಮಾನವೇ. ಏ ಲಕ್ಷ್ಮಿ, ಮಧುರ ಭಾವನೆಗಳಿಲ್ಲದ ಮದುವೆ ಮಸರಕ್ಕೆ ಸಮಾನವೇ. ಏ ಲಕ್ಷ್ಮಿ, ನಿನ್ನ ಕೆಟ್ಟ ಯೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ನಿನ್ನ ಭ್ರಮೆ ಎಂಬ ಈ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದಿರನ ಕೈ ಹಿಡಿದು ಮುಂದಾಗುವ. ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದನ್ನು ಮೋಗದ ವಸ್ತು ಎಂದು ನೀ ತಿಳಿದು ಮಾತನಾಡಿದ್ದೆ ಆದ್ರೆ ನಿನ್ನ ಪರಿವರ್ತನೆ ಆಗುತ್ತೇನೆ. ಎಚ್ಚರ. ಅದು ಈ ವೀರಾದಿ ವೀರನಿಗೆ. ಕ್ಷಣಾರ್ಧದಲ್ಲಿ ಏನೇ ಹುಚ್ಚುವೆಣ್ಣ, ಕೇಳಿಲ್ಲಿ ನಿನ್ನ ದುರ್ಗಾ ಶಕ್ತಿ ಹೆಣ್ಣಿನ ಕಥೆಯಣ್ಣ. ಸುರ ಸುಂದರ ಅಂಗನಂತ ತನ್ನ ಗಂಡ ತನ್ನ ಎದುರಲ್ಲಿಯೇ ಇದ್ದರು ಮರೆ ಮಾಚೆ ತನ್ನ ಸುಖ ಪಡೆದುಕೊಂಡ ಹಾಗಲ್ಲ ಎನ್ನುವಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಾಗರತಿ ಎಂದು ಬಾಳುವ ನೀಚ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹೇ ಲಕ್ಷ್ಮಿ, ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ. ಮೊದಲು ನೀನೆಚ್ಚರ. ಇದೇ ನಿನ್ನ ಕೊನೆ ನಿರ್ಧಾರನ? ನಿರ್ಧಾರ ಎಂದು ಕೇಳುತ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನ ಸಹೋದರನ ಸ್ನೇಹಿತನಾಗೆ ನಿಮ್ಮ ಫ್ಯಾಕ್ಟರಿ MD ಆಗಿ ನಿಂತನ ಅಂದೇ ದಿನ ನಿತ್ಯ ನೆನಪಿಸಿಕೊಳ್ಳುತ್ತಿರವೇ. ಅದನ್ನು ನೀನು ಕಿತ್ತೆ ಸೇಬೇಡ ಲಕ್ಷ್ಮಿ, ಪ್ಲೀಸ್. ಒಂದು ವೇಳೆ ಅದನ್ನ ಕಿತ್ತುಕೊಂಡ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಸ್ವಚ್ಛವಾದ ಸೀರೆ ಹಾಳು ಮಾಡಿಕೊಳ್ಳಲು ನಾನೇನು ಕಚ್ಚಾ ವಂಶದಲ್ಲಿ ಹುಟ್ಟಿದ್ದ ಈ ನಾಡಗೌಡರ ಮಗಳಿದ್ದೇನೆ. ಪ್ರೇಮ ಗಂಟಿಗಾಗಿ ನಿನ್ನ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನ. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲಂದ್ರೆ ಪಂಚಪ್ರಾಣ. ಅಂದು ಪಾಂಚಾಲಿಯರು ಶರವನ್ನು ಹಿಡಿದು ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರ. ಬಾರೇ ಒಪ್ಪರ ಸವಾಲಿನಲ್ಲಿ ಶಾಪ್ ಕೊಡಲು ಬಂದಿರುವ ನೀನಾಗಲೇ ಹೊರಕೊಂಡಿನ ಮಗನೇ. ಭಾರತದ ಅರನಾರಿಯರ ಗಣತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕುಳ್ಳುವ ಕುರಿಗಾರ ವೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ. ಲೇ ವೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಬೇಡ. ನಿನ್ನ ಹಿರಿಮೆ ಶೂರ ನಾನೆಂದು ನನ್ನೆದೆ ತಟ್ಟಿ ನಿಂತವರನ್ನು ಎಂದು ಜೀವದಿಂದ ಕೈ ಬಿಟ್ಟಿಲ್ಲ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡುವನ್ನ ನಿನ್ನಂತ ಕಚಡೋಡವರಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೆ ಬಜಾರದಲ್ಲಿ ಸಿಗುವ ಹಣ್ಣನ್ನ. ಹೆಣ್ಣು ಈ ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ, ಅರಿಶಿನ ಕುಂಕುಮ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಬಿಡಲ್ಲ. ಅಂತಾದ್ರಲ್ಲಿ ಈ ಹೆಣ್ಣನ್ನೇ ಮುಟ್ಟಿದ್ದೀಯ ಅಂದ ಮೇಲೆ ಮಗನೇ, ಈ ಕುರಿಗಾರನ ಕಡಲಿಯಿಂದ ನಿನ್ನನ್ನು ಕಚ ಕಚನೆ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಲೇ ವೀರ.
ಇದು ಸೇಡಿಟ್ಟ ಸರ್ಪ ನೆನಪಿರಲಿಲ್ಲವೇ? ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ನಾನು ಅದನ್ನು ಗರಗರನೆ ತಿರುಗಿಸಿ ನೆಲಕ್ಕೆ ಬಗೆಯುವ ಕರುವ ನಾನಿದ್ದೇನೆ. ಹೋಗಲೇ ಲುಚ್ಚ ನನ್ನ ಮಗನೇ ಹೋಗೋ. ಅದಕ್ಕೆಲ್ಲ ನಾನು ಸಿದ್ಧನಾಗಿಯೇ ಬಂದಿದ್ದೇನೆ. ಹಾ, ಯಾರಮ್ಮ ನೀನು? ಇಂಥ ಸ್ಥಳಕ್ಕೆ ಬಂದಿರುವೆಯಲ್ಲ, ಒಬ್ಬರೇ ಬರಬಾರದು. ನೋಡಿ, ನಾನು ಈ ಊರ MLA ವೀರನಗೌಡನ ತಂಗಿ. ನೋಡಿ, ನನ್ನನ್ನು ಈ ಕುತ್ತಿನಿಂದ ಭಾರ ಮಾಡಿದ್ದಕ್ಕೆ ನಿಮಗೆ ಶರಣಾರ್ಥಿ. ಓಹೋ, ಪಂಜರದೊಳಗೆ ಇಟ್ಟ ಸಾಕಿದಗಳಿಗೆ ಈ ಪರಿಸ್ಥಿತಿಯೇ? ನಿಲ್ಲಿ ವೀರ. ನೋಡಿ, ನಿಮ್ಮ ವೀರ ಶೂರತನಕ್ಕೆ ನಾನು ಮನಸ್ಸೋತೋಗಿದ್ದೇನೆ. ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನೀವು ನನ್ನ ಗಂಡನಾಗಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ. ಎಂತ ಕೆಲಸಕ್ಕೆ ಕೈ ಹಾಕಿಬಿಟ್ಟಿರಿ ನೀವು? ಮೊದಲೇ ನಿಮ್ಮ ಅಣ್ಣನಿಗೂ ನನಗೂ ಹಾವು ಮುಂಗಿಸಿ ಇದ್ದಾಗೆ. ಆದರೂ ಅದರಲ್ಲೂ ನೀವು ಬಹಳ ಸಾಲಿ ಕಲಿತಾಕಿ. ನಾನು ಸಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟು. ಇನ್ನು ನಮಗೂ ನಿಮಗೂ ಎಲ್ಲಿಯೇ ಹೊಂದಾಣಿಕೆ? ಪ್ರೀತಿ ಎಂಬ ಶಬ್ದಕ್ಕೆ ಅದ್ಯಾವುದೂ ಅಂತರವಲ್ಲ. ನೋಡಿ, ನಾನು ಕಲಿತವಳೇ ಆಗಿರ್ಬೋದು, ಶ್ರೀಮಂತನ ತಂಗಿನೇ ಆಗಿರ್ಬೋದು, ಸದಾ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಕುರಿಮರಿಯನ್ನು ಕಾಯ್ದು ನಿಮ್ಮ ಹೆಸರು ತರ್ತೀನಿ. ಇದು ನನ್ನ ಅಣೆಗೂ ಸತ್ಯ ವೀರ, ಸತ್ಯ. ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬಾರ್ದು. ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡಿಯೇ ಬಿಟ್ಟಿಯ? ಅಯ್ಯೋ ಮಾರುತೇಶ, ಇದೊಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ವೀರ, ಅಂದು